ಎಲ್ಲ ಸೈಕ್ಲಿಂಗ್ ಮಾಡೋಕ್ಕೆ ಅಂತ ಹೋಗ್ತಾ ಇದೀವಿ ಆಚೆಗೆ. ಬರ ಸುಹಾಸ ಸೈಕಲ್ ತಗೊಂಡು ಆಚೆಗೆ. ಇವನೇ ಸುಹಾಸ, ಅವನು ಪವನ. ಬರ, ಇಲ್ಲೆಲ್ಲರೂ ತೆಗಿಸ್ಕೋಬೇಕು, ಹಂಗೆ ಹೊಡ್ಕೊಳಕ್ಕೆ ಹೋಗಿ ನಡಿಲ್ಲ. ನನಗಿಂತ ಮುಂಚೆ ಹೊಂಟಾಯ್ತಾನಲ್ಲ ಇವನು. ನೋಡ್ಯಪ್ಪ ಅವನ ಸೈಕಲ್. ಹೌ ಟು ರೈಡ್ ಅ ಬೈಸಿಕಲ್. ಎಲ್ಲ ಮತ್ತೆ ಹೋಗೋದು. ಆಮೇಲೆ ಮೆತ್ತೆ ಗತ್ಕೋಬೇಕು. ಹಾಕ್ಲೇಬೇಕು. ಪವನ ಗುದ್ಗಿದ್ ಬಿಟ್ಟೆ ಕಣ, ಹುಷಾರು. ತಿರ್ಗಿಸ್ಕೊಳ್ಳಿ, ಇಲ್ಲೇ ಹೊಡಿಲ್ಲ. ಗುದ್ದ ನಿಮ್ಮ ನಿನ್ ಗೊಡೆಗೆ ಬತ್ತಿಲ್ಲ ಅದನ್ನ ನೋಡಿಬೇಕು. ಸ್ಟಾರ್ಟಿಂಗ್ ಮಾತ್ರ ಇದೇನು ಹೊಡೆಯಕ್ಕೆ ಗೊತ್ತಿಲ್ಲ. ಹೆಂಗೆ ಅಂತ ನಿಂತಿದಾಗ ಮುಂದೆ ಹೋಯ್ತಾ ಹತ್ಕೋಬೇಕು. ನಾನು ಬೈಕ್ ತರ ಹತ್ಕೊಂಡ್ ಕುತ್ಕೊಂಡು ತುಣಿಯನಂತ ಇಲ್ಲ ಬುಟ್ಟ ಉಲ್ಸ. ಯಾರು ಸೈಕ್ಲಿಂಗ್ ಮಾಡೋಕ್ಕೆ ಎಷ್ಟು ಚೆನ್ನಾಗೈತೆ ಅಂದರೆ ಜಾಗ ಫುಲ್ಲು ಪೀಸು. ಸುತ್ತಮುತ್ತ ಯಾವ ಗಾಡಿ ಅಷ್ಟೊಂದು ಓಡಾಡಲ್ಲ, ಆರಾಮಾಗಿ ಸೈಕ್ಲಿಂಗ್ ಮಾಡ್ಬೋದು. ವೆದರು ಫುಲ್ಲು ಸೆಕ್ಸಿ ಆಗೈತೆ. ಇಲ್ಲೆಲ್ಲ ಫುಲ್ ದೊಡ್ಡ ಅಪಾರ್ಟ್ಮೆಂಟಾಗ್ರು ಇರೋದು. ಈ ನಮ್ಮ ಮಗ ಲವರ್ ಬಾಯ್ ನೋಡಿ ಹೆಂಗೆ ಕೂತ್ಕೊಂಡು ಮಾತಾಡ್ತಾನೆ 3 ಹೊತ್ತು. ನೋಡಿ ವೈ ಮೆನ್ಸ್ ಆರ್ ಸೋ ಸಿಂಪಲ್ ಅಂದರೆ ಇದಕ್ಕೇನೆ. ಎಷ್ಟೇ ದುಡ್ಡು ಎಷ್ಟೇ ಬೈಕ್ ಇದ್ರು ಸೈಕಲ್ ಹೊಡೆಯೋದ್ರಲ್ಲಿರೋ ಮಜಾ ಯಾವುದ್ರಲ್ಲೂ ಸಿಗಲ್ಲ ಅನ್ಕೋಬಿಡಿ. ಹೆಂಗೆ ಫ್ಯಾನ್ ಅಲ್ಲ, DV ಫ್ಯಾನು ಡೈಲಾಗ್ಗಳು ಬಿಡೋಕ್ಕೆ. ನೀನೇ ಹಂಗೆ ಮಾತಾಡಿ ಹೇಳ್ತೀನಿ, ಮಾತಾಡ್ಕೊಂಬ. ನನ್ನ ಜೊತೆ ಓಡ್ಬ ಮೆತ್ತಗೆ ಹೇಳ್ತೀನಿ. ಆರು ನೋಡಿ ಬಾರ್ಲ ನಡ್ಕೊಂಡು. ಆರು ನೋಡಿ ಈ ಸೈಕಲ್ ಹೊಡೆಯೋದ್ರಲ್ಲಿರೋ ಮಜಾ ಬೇರೆ ಯಾವ್ದ್ರಲ್ಲೂ ಸಿಗಲ್ಲ ಅನ್ಕೋಬಿಡಿ. ನೀವೆಷ್ಟೇ ಕೋಟಿ ಕೊಟ್ಟು ಬೈಕ್ ತಗೋಬೋದು, ಆದರೆ ಈ ಮಜಾನೇ ಬೇರೆ. ಈ ಸೈಕಲ್ ಹೊಡಿತಾರೆ. ನಮ್ಮ ಚಿಕ್ಕ ಹುಡುಗರಿಂದ ಬಂದಿರೋ ಮೆಮೊರೀಸ್ ಎಲ್ಲ ಹಂಗೆ ಒಂದ್ಸಲ ಮೈಂಡಲ್ಲಿ ಹೋಗ್ಬಿಟ್ಟು ಅದೇನಾಯ್ತು ನೋಡಿ. ಸೈಕಲ್ ಹೊಡೆದು ಮುಗೀತು. ಈಗ ಹೋಗ್ಬಿಟ್ಟು ಸೈಕಲ್ನ ಶಿಸ್ತಾಗಿ ನಿಲ್ಲಿಸ್ಬಿಟ್ರೆ ಮುಗೀತು. Thanks. Love you. Forever.